ಗೊರಕೆ ಹೃದಯಾಘಾತದ ಅಪಾಯವನ್ನ ಹೆಚ್ಚಿಸುತ್ತೆ ಎಂಬ ವಿಷಯ ನಿಮಗೆ ಗೊತ್ತಿದೆಯಾ? ಹೌದು. ಕೆಟ್ಟ ಆಹಾರ ಪದ್ಧತಿ, ಅನಾರೋಗ್ಯಕರ ಜೀವನ ಶೈಲಿ, ವ್ಯಾಯಾಮದ ಕೊರತೆ, ಬೊಜ್ಜು ಮಾತ್ರವಲ್ಲದೆ ಹಾರ್ಟ್ ಅಟ್ಯಾಕ್ಗೆ ಗೊರಕೆ ಕೂಡ ಕಾರಣವಾಗಬಹುದಂತೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ. ಹಾರ್ಟ್ ಅಟ್ಯಾಕ್ ಅನ್ನೋ ಶಬ್ದ ಕೇಳಿದ್ರೆ ಎಲ್ಲರ ಎದೆ ಒಂದು ಕ್ಷಣ ಗಾಬರಿಯಲ್ಲಿ ಜಲ್ಲನತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದ ಪ್ರಕರಣಗಳು ಹೆಚ್ಚುತ್ತಿವೆ. ಒಂದು ಕಾಲದಲ್ಲಿ ವಯಸ್ಸಾದವರಲ್ಲಿ ಮಾತ್ರ ಕಂಡು ಬರ್ತಾ ಇದ್ದ ಈ ರೋಗದ ಲಕ್ಷಣಗಳು ಈಗ ಯುವ ಜನರಲ್ಲಿಯೂ ಹೆಚ್ಚಾಗಿದೆ. 20ರಿಂದ 30 ವರ್ಷ ವಯಸ್ಸಿನವರು ಹೃದಯಾಘಾತಕ್ಕೆ ಬಲಿಯಾಗುತ್ತಿದ್ದಾರೆ. ಕೆಟ್ಟ ಆಹಾರ ಪದ್ಧತಿ, ಅನಾರೋಗ್ಯಕರ ಜೀವನ ಶೈಲಿ, ವ್ಯಾಯಾಮದ ಕೊರತೆ, ಬೊಜ್ಜು ಇದಕ್ಕೆ ಕಾರಣ ಅಂತ ವೈದ್ಯರು ಹೇಳ್ತಾರೆ. ಆದರೆ ಇವುಗಳ ಹೊರತಾಗಿಯೂ ಯುವ ಜನತೆಯಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತಕ್ಕೆ ಮತ್ತೊಂದು ಪ್ರಮುಖ ಕಾರಣವಿದೆ. ಅದು ಗೊರಕೆ. ಗೊರಕೆ ಹೃದಯಾಘಾತದ ಅಪಾಯವನ್ನ ಹೇಗೆ ಹೆಚ್ಚಿಸುತ್ತೆ ಅನ್ನೋದನ್ನ ಬನ್ನಿ ನೋಡೋಣ. ರಾತ್ರಿ ಹೊತ್ತು ಮಲಗಿದಾಗ ಗೊರಕೆ ಹೊಡೆಯೋದ್ರಿಂದ ದೇಹದಲ್ಲಿ ಅನೇಕ ಬದಲಾವಣೆಗಳು ಸಂಭವಿಸುತ್ತೆ. ಗೊರಕೆ ಹೊಡೆಯುವಾಗ ರಕ್ತದ ಒತ್ತಡ ಇದ್ದಕ್ಕಿದ್ದಂತೆ ಹೆಚ್ಚಾಗುತ್ತೆ. ಇದು ಆಮ್ಲಜನಕದ ಇಳಿಕೆಗೆ ಕಾರಣವಾಗುತ್ತೆ. ಹೃದಯವನ್ನ ಹೆಚ್ಚು ಶ್ರಮ ವಹಿಸುವಂತೆ ಮಾಡುತ್ತೆ. ನೀವು ಪ್ರತಿ ರಾತ್ರಿಯನ್ನ ಹೀಗೆ ಕಳೆದ್ರೆ ಹೃದಯ ಹಾನಿಗೊಳಗಾಗುತ್ತೆ. ಗೊರಕೆಯಿಂದಲೇ ಹದಿಹರೆಯದ ವಯಸ್ಸಿನಲ್ಲಿ ಯುವಕ ಯುವತಿಯರಲ್ಲಿ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಇಷ್ಟು ದಿನ ಒತ್ತಡ ಮತ್ತು ಫೋನ್ ಬಳಕೆಯಿಂದ ಹೃದಯಾಘಾತ ಉಂಟಾಗ್ತಿತ್ತು ಅಂತ ಭಾವಿಸಲಾಗಿತ್ತು. ಆದರೆ ಅಧ್ಯಯನದ ಪ್ರಕಾರ ಹೃದಯಾಘಾತಕ್ಕೆ ಗೊರಕೆ ಕೂಡ ಕಾರಣ ಅಂತ ತಿಳಿದು ಬಂದಿದೆ. ಹಾಗಿದ್ರೆ ಗೊರಕೆ ಹೊಡೆಯೋದನ್ನ ತಡೆಯೋದಾದ್ರೂ ಹೇಗೆ? ನಿಮ್ಮ ಮನೆಯಲ್ಲಿ ಇರುವವರು ಮತ್ತು ಸ್ನೇಹಿತರು ಯಾರಾದ್ರೂ ಗೊರಕೆ ಹೊಡಿತಾ ಇದ್ರೆ ಕೆಲವು ಮುನ್ನೆಚ್ಚರಿಕಾ ಕ್ರಮಗಳೊಂದಿಗೆ ಅದನ್ನ ಕಡಿಮೆ ಮಾಡುವುದು ಬಹಳ ಮುಖ್ಯ. ಯಾವುದೇ ಕಾರಣವಿಲ್ಲದೆ ಏಕೆ ಗೊರಕೆ ಹೊಡೆಯುತ್ತಿದ್ದೀರಿ ಎಂಬುದರ ಕಾರಣವನ್ನ ಮೊದಲು ಪರಿಶೀಲಿಸಬೇಕು. ಅಗತ್ಯ ಇದ್ರೆ ನಿಮ್ಮ ನಿದ್ರೆಯ ಸ್ಥಾನವನ್ನ ಸರಿಪಡಿಸುವಂತೆ ಸಲಹೆ ನೀಡಿ. ಕುತ್ತಿಗೆಯನ್ನ ಸ್ವಲ್ಪ ಎತ್ತರದಲ್ಲಿ ಇಡೋದ್ರಿಂದ ಉಸಿರಾಡಲು ಸಹಾಯವಾಗುತ್ತೆ. ಇನ್ನು ಅಧಿಕ ತೂಕ ಹೊಂದಿರುವ ಜನ ತೂಕ ಇಳಿಸಿಕೊಳ್ಳಲು ಪ್ರಯತ್ನಿಸಬೇಕು. ಇದನ್ನ ಸ್ಲೀಪ್ ಅಪ್ನಿಯಾ ಅಂತ ತಪ್ಪಾಗಿ ಭಾವಿಸಬೇಡಿ. ಯಾಕಂದ್ರೆ ರಾಷ್ಟ್ರೀಯ ಹೃದಯ, ಶ್ವಾಸಕೋಶ ಮತ್ತು ರಕ್ತ ಸಂಸ್ಥೆಯ ಪ್ರಕಾರ ಸ್ಲೀಪ್ ಅಪ್ನಿಯಾ ಒಂದು ಸಾಮಾನ್ಯ ಸ್ಥಿತಿಯಾಗಿದ್ದು, ಇದರಲ್ಲಿ ನಿದ್ರೆಯ ಸಮಯದಲ್ಲಿ ಉಸಿರಾಟ ನಿಂತು ಪದೇ ಪದೇ ಪ್ರಾರಂಭವಾಗುತ್ತೆ. ಈ ಸ್ಥಿತಿ ಇರುವ ಜನ ದೇಹಕ್ಕೆ ಸಾಕಷ್ಟು ಆಮ್ಲಜನಕವನ್ನ ಪಡೆಯುವುದಿಲ್ಲ. ಇದು ಗೊರಕೆಗೆ ಕಾರಣವಾಗುತ್ತೆ. ಆದ್ದರಿಂದ ಮೊದಲು ವೈದ್ಯರ ಜೊತೆ ಈ ಬಗ್ಗೆ ಚರ್ಚಿಸುವುದು ಬಹಳ ಮುಖ್ಯ. ಡೆಸ್ಕ್ ಬ್ಯೂರೋ, ಜಿ ಕನ್ನಡ ನ್ಯೂಸ್.